ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮುಸುಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮುಸುಡಿಗಳ ಪ್ರವೇಶದಿಂದ ಆಗಿ ಹೋದ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ, ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ, ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ಬೆನ್ನ ಬಿಡದೆ ಕಾಡಿದರು ಭಾರತಾಂಬೆಯ, ಬೇಸದೆ ಅರೆ ನಿಮಿಷ ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆಟೋ ಮನ್ನಾ ಸರ್ಕಾರಿಂದ ಕಾಂತಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಆಟೋ ಮನ್ನಾ ಸರ್ಕಾರಿಂದ ಕಾಂತಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಕಟ್ಟಿ ಸುಮ್ಮನೆ ಕೂಡುವರೆಲ್ಲ ಯುರೋಪಿನ ಈ ಜನ, ಕಟ್ಟಿ ಸುಮ್ಮನೆ ಕೂಡುವರೆಲ್ಲ ಯುರೋಪಿನ ಈ ಜನ, ಕಟ್ಟಿ ಸುಮ್ಮನೆ ಕೂಡುವರೆಲ್ಲ ಯುರೋಪಿನ ಈ ಜನ. ನಾವಿಕರು ಹೊರಟರು ಹುಡುಕುತ್ತ ಜಲಮಾರ್ಗ ಸಾಗರದ ಯಾನ, ನಡೆಯಿತು ಭೌಗೋಳಿಕ ಅನ್ವೇಷಣ. ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಹದಿನಾಲ್ಕುನೂರ 98 ಮೇ ತಿಂಗಳಿನಲ್ಲಿ ಹುಡುಗಾಮ ಬಂದಿಡಿದಾನು ಕಲ್ಲಿಕೋಟೆಯಲ್ಲಿ. 1498 ಮೇ ತಿಂಗಳಿನಲ್ಲಿ ಹುಡುಗಾಮ ಬಂದಿಡಿದಾನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಾಡೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಾಡೆ ಕೇಳಿದ ಅಂದಿನ ದೊರೆಯಲ್ಲಿ, ವ್ಯಾಪಾರಕ್ಕಾಗಿ ಅಪ್ಪಾಡೆ ಕೇಳಿದ ಅಂದಿನ ದೊರೆಯಲ್ಲಿ. ಮುಕ್ತ ಜಮೂರಿನ ನಂಬಿಕೆ ಇಟ್ಟನು ಪೋರ್ಚುಗೀಸರಲ್ಲಿ, ಕೆಂಡ ಮುಚ್ಚಿತ್ತು ಬುದಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರೆಂಬ ಭೂತ
ಒಬ್ಬರಾಗಿ ಒಳನು ಸುಳಿದರು ಸಲಾಮು ಹೊಡ್ಕಂತ ಪೋರ್ಚುಗೀಸರು ಡಚ್ಚರು ಆಂಗ್ಲರು ಫ್ರೆಂಚರೆಂಬ ಊಟ ಒಬ್ಬರಾಗಿ ಒಳನು ಸುಳಿದರು ಸಲಾಮು ಹೊಡ್ಕಂತ ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ ಒಳಜಗಳವೆಂಬ ಭೂತವ ಬಿಟ್ಟು ಮಾಡಿದರು ಆಘಾತ ಇದುವೇ ಶಕುನಿಯ ಮಹಾಭಾರತ ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಈ ಕಥೆಯ ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ ಹೇಳಲು ಬೇಡುವೆ ಅನುಮತಿಯ ಆರಂಭದಲ್ಲಿ ಎಣೆದು ಹಾಕಿದರು ಸ್ನೇಹವೆಂಬ ಪಾಶ ಅಪಾಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ ಆರಂಭದಲ್ಲಿ ಎಣೆದು ಹಾಕಿದರು ಸ್ನೇಹವೆಂಬ ಪಾಶ ಅಪಾಟ ಭಾರತ ಪ್ರಜೆಗಳು ಕಂಡರು ಅದರಲ್ಲಿ ಸಂತೋಷ ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ ಸ್ನೇಹದ ಹಸ್ತ ಚಾಚಿ ಕರೆದರು ಬರಲಿಲ್ಲ ಆವೇಶ ತಕ್ಕಡಿ ಹಿಡಿದು ಬಂದರು ವ್ಯಾಪಾರದ ವೇಷ ಹೇಳುವೆ ಕೇಳಿರಿ ಸಾವಕಾಶ ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಈ ಕಥೆಯ ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ ಹೇಳಲು ಬೇಡುವೆ ಅನುಮತಿಯ ಮರಾಠರು ಮೊಘಲರು ಸಿಖ್ಖರು ಸಿರಾಜ್ ಉದೌಲಾ ನಾನಾ ಸಾಹೇಬು ಝಾನ್ಸಿ ರಾಣಿ ಹಜರತ್ ಮಹಲ ಪೇಶ್ವೆ ಮರಾಠರು ಮೊಘಲರು ಸಿಖ್ಖರು ಸಿರಾಜ್ ಉದೌಲಾ ನಾನಾ ಸಾಹೇಬು ಝಾನ್ಸಿ ರಾಣಿ ಹಜರತ್ ಮಹಲ ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ ದ್ರೋಹಿ ಬ್ರಿಟಿಷರ ಕುತಂತ್ರದಿಂದ ಅಲ್ಲೋಲ ಕಲ್ಲೋಲ 1847 ದಂಗೆ ಆಯ್ತು ವಿಫಲ ಕೇಳಿರಿ ಮುಂದಿನ ಕೋಲಾಹಲ ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಈ ಕಥೆಯ ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ ಹೇಳಲು ಬೇಡುವೆ ಅನುಮತಿಯ ಹೇಳಲು ಬೇಡುವೆ ಅನುಮತಿಯ ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ ಚಂದ್ರಶೇಖರ ಭಗತ್ ಸಿಂಗರ ದೇಶ ಪ್ರೇಮದಲ್ಲಿ ಕ್ರಾಂತಿಕಾರಿಗಳು ಜನ್ಮ ತಾಳಿದರು ಮುಂದಿನ ಯುಗದಲ್ಲಿ ಚಂದ್ರಶೇಖರ ಭಗತ್ ಸಿಂಗರ ದೇಶ ಪ್ರೇಮದಲ್ಲಿ ತಾಯಿ ನಾಡಿಗಾಗಿ ಜೀವ ತೆತ್ತರು ರೇಣುಗಂಬದಲ್ಲಿ ತಾಯಿ ನಾಡಿಗಾಗಿ ಜೀವ ತೆತ್ತರು ರೇಣುಗಂಬದಲ್ಲಿ ತಾಯಿ ನಾಡಿಗಾಗಿ ಜೀವ ತೆತ್ತರು ರೇಣುಗಂಬದಲ್ಲಿ
ಗಲ್ಲಿಗೇರಿದರು ದ್ರೋಹಿ ಬ್ರಿಟಿಷರ ಅಟ್ಟಹಾಸದಲ್ಲಿ, ಕೊನೆಯಾಚೆ ಹಿಂದ ಬಾಯಲ್ಲಿ. ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಈ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಮಹಾದೇವರ ನಡೆ ಸುರೇಂದ್ರನಾಥರು ರಾಸ ಬಿಹರಿ ಬೋಸ, ಲಾಲ ಬಾಲ ಪಾಲನವರುಜಿ ಗೋಕುಲೆ ಅರವಿಂದ ಘೋಷ. ಮಹಾದೇವರ ನಡೆ ಸುರೇಂದ್ರನಾಥರು ರಾಸ ಬಿಹರಿ ಬೋಸ, ಲಾಲ ಬಾಲ ಪಾಲನವರುಜಿ ಗೋಕುಲೆ ಅರವಿಂದ ಘೋಷ. ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ, ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ, ಮಂದಗಾಮಿಗಳ ಯುಗದಲ್ಲಿ ನಡೆದಿತ್ತು ಉಪವಾಸ ವನವಾಸ. ತಾಳ್ಮೆಯ ಮಂತ್ರ ಪಠಿಸುತ್ತ ಕುಳಿತರು ಎಣಿಸುತ್ತ ದಿವಸ, ಕಳೆಯಿತು 100 ವರುಷ. ಕುಂತ ಜನರೊಳಗ ನಿಂತ ಹೇಳುತ್ತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ದಂಡಿ ಯಾತ್ರಾ ಅಸಹಕಾರ ಚಲೆ ಜಾವದಾಗ, ಗಾಂಧೀಜಿಯವರು ಅನುಸರಿಸಿದರು ಅಹಿಂಸಾ ಮಾರ್ಗ. ದಂಡಿ ಯಾತ್ರಾ ಅಸಹಕಾರ ಚಲೆ ಜಾವದಾಗ, ಗಾಂಧೀಜಿಯವರು ಅನುಸರಿಸಿದರು ಅಹಿಂಸಾ ಮಾರ್ಗ. ಇಂದಿನ ದಿನದಿ ನೆನೆಯಲೇಬೇಕು ಮಹತ್ತರ ತ್ಯಾಗ, ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ, ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ದುಷ್ಟ ಬ್ರಿಟಿಷರು ಮಾಡಿ ಹೋದರು ದೇಶವ ಇಬ್ಬಾಗ, ಕಥೆಯ ಮುಗಿಸುವೆ ನಾನೀಗ, ಕಥೆಯ ಮುಗಿಸುವೆ ನಾನೀಗ, ಕಥೆಯ ಮುಗಿಸುವೆ ನಾನೀಗ.